ಓ ಇನಿಯ ಸರಸದ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಧಿಪತಿಯ ಶೃಂಗಾರವೇಣಿ, ಅಧಿಪತಿಯ ಶೃಂಗಾರವೇಣಿ, ಅಧಿಪತಿಯ ಶೃಂಗಾರವೇಣಿ. ಹರಿಯಂತೆ ಅಲೆದಾಡುತ್ತಿದೆ. ಬಾಯನ್ನ ಸುಖವಾಡಿ, ಬಾಯನ್ನ ಸುಖವಾಡಿ, ಬಾಯನ್ನ ಸುಖವಾಣಿ, ಬಾಯನ್ನ ಸುಖವಾಣಿ, ಬಾಯನ್ನ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಸಾಪಾಸಗಳೆಲ್ಲವೂ ಬರೀ ಮರೀಚಿಗೆ ಜಲದಂತೆ ನಾಶವಾಯಿತೆ. ಬೊಬ್ಬೆ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ಅವರನ್ನು ನೋಡಿ ನಗುವಂತೆ ನಗುವರ. ನನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ, ಮಣ್ಣಿನಲ್ಲಿ ಬೆಳೆದು, ಮಣ್ಣಿನಲ್ಲಿ ನೆನೆದಾಡಿ ಮಣ್ಣುಗೂಡುವ ವಿಷಯಾನಂದ ಭರಿತನಾದ ಈ ಚಂದ್ರಮನು ಹಿಂದಿನ ದಿವಸ ಮಣ್ಣಿನ ಬೊಂಬೆಯಾದ, ಮಣ್ಣಿನ ಬೊಂಬೆಯಾದ, ಮಣ್ಣಿನ ಬೊಂಬೆ. ಹಲೋ, ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ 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 ತೊಳೆಯದಿರೆ ದುರ್ಗಂಧವೀವ ಹಸಿತೊದಲ ಜೀವ. ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ತಲೆ ಪ್ರೇಮವ ಬಯಸದಿರು ನೆನೆ ಶಿವನ ಪಾದಾಜ್ಞವನು. ಚಂದ್ರಮಾ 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 ಚಂದ್ರಮಾ
ಚಂದ್ರಮ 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 ಅದಾವ ಅದೃಶ್ಯವಾಣಿ ಸುರಗಂಧರ್ವ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ನುಡಿಯುತ್ತಿರುವುದು. ಅವನೇ ಅವನೇ ಆ ಪರಮೇಶ್ವರನು ನನಗಾದ ಈ ಪರಿಭವವನ್ನು ನೋಡಿ ನಗುತ್ತಿರುವನು. ನಗು ನಗುವೆ ಆ ಶಂಕರ, ನಗು. ನಾಗಭೂಷಿತನಾದ ನಿನ್ನಲ್ಲೇ ಮೊರೆ ಹೊಕ್ಕಿ ಬೇಡುವೆನು. ಹಾಗಲಾದರೂ ನಿನಗೆ ದಯಬಾರದೆ ಶಂಕರ, ದಯಬಾರದೆ. ಹೇ ಪರಮೇಶ್ವರ, ಶಂಕರ, ನಗುತ್ತಿಯೇ ಏಕೋ ನಾಗಭೂಷಣನೇ. ಹಾ ಪರಮೇಶ್ವರ, ಶಂಕರ, ನಗುತ್ತಿಯೇ ಏಕೋ ನಾಗಭೂಷಣನೇ. ಎನಗಾದ ಈ ಪರಿಭವವನ್ನು ನೋಡಿ. ಹಾ ಪರಮೇಶ್ವರ, ಶಂಕರ, ಎನಗಾದ ಈ ಪರಿಭವವನ್ನು ನೋಡಿ ನಗುತ್ತಿಯೇ ಏಕೋ ನಾಗಭೂಷಣನೇ. ಹಾ ಪರಮೇಶ್ವರ, ಶಂಕರ, ಪತಿಯಿತ ಬಯಸಿದ ಸತಿಯಳ ಪ್ರೇಮವ ಶಂಕರ ಶಿವನೇ ಶಂಕರ ಪರಮೇಶ್ವರ ಶಂಕರ ಪತಿಯಿತ ಬಯಸಿದ ಸತಿಯಳ ಪ್ರೇಮವ ಸರಸ ಬಂದರಿಯದೆ ವಿರಸದಿ ದಕ್ಷಪತಿ. ಹಾ ಪರಮೇಶ್ವರ ಶಂಕರ ಶರಸ ಬಂದರಿಯದೆ ವಿರಸದಿ ದಕ್ಷಪತಿ ಪತನವೆಸಗಿದ ಪಾಲಿಸೋ ಪರಮೇಶ ಪಾಲಿಸೋ ಪರಮೇಶ ಪಾಲಿಸೋ ಪರಮೇಶ. ನಗುತ್ತಿಯೇ ಏಕೋ ನಾಗಭೂಷಣನೇ. ಶಿವನೇ ಶಿವನೇ ಶಂಕರನೇ ಶಿವನೇ ಶಿವನೇ.
ಧೇ ಓದಿಸುರವರ ಸೌಭಾಗ್ಯವ ಧೇ ಓದಿಸುರವರ ಸೌಭಾಗ್ಯವ ದಯಿಸಿ ಮೆರೆಯುವೆನು ಧೇ ಓದಿಸುರವರ ಸೌಭಾಗ್ಯವ ಧನುಜ ದರ್ಪದಲ್ಲಿ ಬರದಿ ಬಂಧಿಸಿ ಸದಮಲೋಂತಕರ ಸದೆ ಬಡಿಯುವೆನು ಧನುಜ ದರ್ಪದಲ್ಲಿ ಬರದಿ ಬಂಧಿಸಿ ಸದಮಲೋಂತಕರ ಸದೆ ಬಡಿಯುವೆನು ಧನುಜ ಧೀರವರ ಸುರ ಸುರ ಮಧುರ ಧನುಜ ಧೀರವರ ಸುರ ಸುರ ಮಧುರ ಗುಡಿಸಿ ದಗದಗಿಸಿ ಚಂದ್ರಮನ ಪರಿಭವವ ದೇ ಓದಿಸುರವರ ಸೌಭಾಗ್ಯವ ದಯಿಸಿ ಮೆರೆಯುವೆನು ದೇ ಓದಿಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ದಕ್ಷ ಸುಜಾತೆಯರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಲಾಸವನ್ನು ಅಧರ್ಮ ವಿಜಯವನ್ನಾಗಿ ಮಾರ್ಪಡಿಸಿ ತನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣಿಯ ಸರಸದ ಮಂಟಪ ಮೇಲೆ ಪ್ರತಿಷ್ಠೆ ಮಾಡಿ ತನ್ನ ಕೈ ಹಿಡಿದ ಪತ್ನಿಯರಿಗೆ ವಂಚಿಸಿದ ವಂಚಕ ಚೆಲುವಾಂತ ಚಂದ್ರಮನ ಕಿರಣಗಳಿಂದು ಒಂದೊಂದಾಗಿ ಹಾರಾಡುತ್ತಿರುವುದ ಖಗೋಳ ನಕ್ಷೆಯ ಮೇಲೆ ಚಂದ್ರನ ಪರಿಭವದ ರಾಷ್ಟ್ರ ಧ್ವಜದ ಟಿಪ್ಪಣಿಯನ್ನು ಓದಿ ಕೂಗುತ್ತಿರುವುದ ದಕ್ಷ ಬ್ರಹ್ಮನ ಧಾವಾಗ್ನಿಯ ಠೋಪ ದಕ್ಷ ಬ್ರಹ್ಮನ ಧಾವಾಗ್ನಿಯ ಠೋಪ ಹೋಗು ಚಂದ್ರಮ ಹೋಗು ನಿನ್ನ ಶರೀರವನ್ನು ಸಮಾಧಿಯಲ್ಲಿ ಊತಿಟ್ಟು ನಲಿದಾಡಲಿ ಬೇತಾಳಗಳ ಅದು ಹಿಂಬಾಲಿಸುತ್ತಿದ್ದ ಜಾಲಬ್ರಹ್ಮನಲ್ಲಿ ಹಿತ್ತಲೇ ಬರುತ್ತಿರುವನು ನಿಧಾನಿಸಲೇಕೆ ಜಾಲಬ್ರಹ್ಮ ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಳುವಾಯಿತು ತಳು ಮಾಡಬೇಡ ಥಳಿಸುತ್ತಿದ್ದ ಸಿತ ಕಿರಣವು ತನುವಿಂದು ಮೊಳಲಾಯಿತು ಹೋಯಿತಿನ್ನೇಕೆ ರೋಹಿಣಿಯ ಭಾಗ್ಯದ ರತ್ನವಿಂದು ಭೂಗರ್ಭದಲ್ಲಿ ಬೆಂದು ಹೊರಳಾಡುತ್ತಿದೆ ನಲಿದಾಡುವ ಗಂಧರ್ವಪತಿಯ ಗತಿಯೇನು ಅತೀತರಾದರ ಕ್ಷೇಮ ಪದ್ಮದೇವಿಯ ಶೃಂಗಾರದಾಗಸದಲ್ಲಿ ಮೋಡಗಳಿಂದ ಬಿಡಲ್ಪಟ್ಟರ ಪ್ರೇಮ ನಡೆ ಆ ಕ್ಷೇಮ ಮಂದಿರವನ್ನು ಹೀಗಲೇ ನೋಡೋಣ ಮುದದಿ ಮರ್ದಿಸಿ ಚಂದ್ರಲೋಕವೋ ಬರದಿ ಜಯಿಸುವೆ ಭೃಗುವರ ಬಲ್ಲದೆ ಮುದದಿ ಮರ್ದಿಸಿ ಚಂದ್ರಲೋಕವೋ ಬರದಿ ಜಯಿಸುವೆ ಭೃಗುವರ ಬಲ್ಲದೆ ಪಾತಕವೆಸಗಿದ ಪಾಪಿ ಅವಧಿಸಿ ಪಾತಕವೆಸಗಿದ ಪಾಪಿ ಅವಧಿಸಿ ಗುಡಿಸಿ ದಗದಗಿಸಿ ಚಂದ್ರನ ಪರಿಭವವ ದೇ ಓದಿಸುರವರ ಸೌಭಾಗ್ಯವ ದಯಿಸಿ ಮೆರೆಯುವೆನು ದೇ ಓದಿಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ಕೇಳುತ್ತ ನನ್ನ ಕೆಣಕಿದ ಗಿಣಿರಾಮ ಪ್ರೇಮದ ಜೋಗುಳ ಹಾಡದ ಬಂದೆನು ಚಂದಮಾಮ ಕಾಮಶಾಸ್ತ್ರವ ಕೇಳುತ್ತ ನನ್ನ ಕೆಣಕಿದ ಗಿಣಿರಾಮ ಅಂತರಂಗ ಸಗಣಿ ಅಂತರಂಗ ಸಗನೆ ಕೇಳದೆ ವೇದನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ
ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಸ್ವಾಮಿ, ದೇವಿ, ಓಹೋ ಪ್ರಿಯತಮೇ, ಏತಕ್ಕೆ ಹೀ ಕರೆ ನನ್ನೊಲವಿನ ಕರೆ. ಏತಕ್ಕೆ ಹೀ ಕರೆ ನನ್ನೊಲವಿನ ಕರೆ. ಒಲವಿನಲಿ ಒಲವಿನಲಿ ಎನ್ಮನವೋ ಮಾಡಿದೆ. ಒಲವಿನಲಿ ಒಲವಿನಲಿ ಎನ್ಮನವೋ ಮಾಡಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಕಾಮನ ಬಿಲ್ಲನ್ನು ಹಾಕುವೆನಲ್ಲೇ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವ ಪೂಜೆಯ ಮಾಡುವೆ. ಕಾಮನ ಬಿಲ್ಲನ್ನು ಹಾಕುವೆನಲ್ಲೇ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ, ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ. ಕಾಯಿಸನೋ ನೋಯಿಸನೋ ನಲ್ಲೇ ನಿನ್ನನೋ, ಕಾಯಿಸನೋ ನೋಯಿಸನೋ ನಲ್ಲೇ ನಿನ್ನನೋ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಓಹೋ ಪ್ರಿಯತಮೇ, ಓಹೋ ಪ್ರಿಯತಮೇ. ಪದ್ಮ, ವಸಂತ ಋತುವಿನ ಭಾವರಿಯಂತೆ ಕೋಮಲವಾಗಿ ಹರಳುತ್ತಿದ್ದ ನಿನ್ನ ಮುಖವು ಹಿಂದೇಕೆ ಹೇಮಂತ ಋತುವಿನ ಧಾವರೆಯಂತೆ ಹಿಂದೆಗೆಯುತ್ತಿರುವುದು? ಪ್ರಾಣೇಶ್ವರ, ಇಂದು ನನಗೊಂದು ಸ್ವಪ್ನ, ಅದೊಂದು ಅಶುಭ ಸೂಚಕವಾಗಿರುವುದು. ಹಾ, ಹಸುಬ ಸೂಚನೆಗಾಗಿ ವೀರ ರಮಣೀಯರು ಎಂದಿಗೂ ಹಿಂದೆಗೆ ಬಾರದು ಪದ್ಮ. ಹಿಂದೆಗೆಲಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ? ತಡೆಗಟ್ಟಿರುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾದೀತು ಚಂದ್ರಮನಿಗೆ. ಆಹಾ, ಅದು ಚಂದ್ರಮಂದು ಚಲಿಸಿ ಬರ್ತಿರುವುದಾ ಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಹೌದಲ್ಲವೇ? ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಆಹಾ, ಅಪ್ಪಾಜಿ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೆ ಏಕೆ ಮಗಳೇ? ಒಂದು ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಹಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ, ಸ್ವಪ್ನ ರಂಗದ ಬೀಡು. ಕಳೆಗುಂದಿದನೆಂದು ಹಿಂದುವೆನು, ಸೀದ ಕಿರಣವಾಯಿತೆನ್ನೆಯ ಶಾಪ. ಹಾಗಾದರೆ ರೋಹಿಣಿಯ ಗತಿಯೇನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಹಿಕ್ಕೆಲದಲ್ಲಿಲ್ಲವೇ ಉಳಿದ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡಮಾಡು ತಿನ್ನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ. ಮೇರುಗಿರು ಪರ್ವತ ಉರುಳಿದರು, ಸಪ್ತ ಸಾಗರಗಳು ಬತ್ತಿದರು, ಬ್ರಹ್ಮ ರುದ್ರಾದಿಗಳು ಬಾಯ್ಬಿಟ್ಟು ಕೂಗಿದರು.
ಈ ದಕ್ಷ ಬ್ರಹ್ಮನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಹಾದಿರಲಿ ವಸುಂಧರ, ನೀನಿನ್ನು ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷಪತಿಯ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪ ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡಿಗಟ್ಟಲ ಪಿತನ ಆಶೀರ್ವಾದಕ್ಕೆ ಆಶೀರ್ವಾದ ಮಸ್ತು. ಪ್ರಾಣೇಶ್ವರ, ನಾನು ಹೋಗಲೇ? ದೇವಿ, ನೀವು ಹೀಗೆಲ್ಲ ಇದ್ರೆ ನಾನು ಹೋಗುವೆನು. ಒಂದು ಗಾವನ ಪಾಡಿ ನಂತರ ಹೋಗೋಣಪ್ಪೆ. ಏನು ಪಾಡಿದೆ, ನಗುವುದೇ ಇಲ್ಲ. ಹೋಗಿ ಸ್ವಾಮಿ ನೀವು. ಕಣ್ಮಣಿಯೇ ಓಹೋ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಓಹೋ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನು ಮೋಡಿ ಮಾಡಿದೆಯಲ್ಲೇ ನಿನ್ನೆ ನಗುವಲ್ಲೇ. ಪ್ರಿಯೆ ಸ್ವಾಮಿ, ಕಣ್ಮಣಿಯೇ ಓಹೋ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತಸ್ವರದ ದನೆಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತಸ್ವರದ ದನೆಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ನೀ ನನಗೆ ಪ್ರತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಯಾದವಳೆ, ಕಾಣದ ಕೃತವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓಹೋ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ. ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ನಲಿದಿದ್ದ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ನಲಿದಿದ್ದ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಓ ನಲ್ಲೇ ಓ ನಲ್ಲೇ ಓ
ಪದ್ಮ ಸ್ವಾಮಿ ಕಣ್ಮಣಿಯೇ ಓಹೋ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಮನದಿನಿಯ ನಿನ್ನಲ್ಲ ಸರಸದಳು ಸಮನಾರು ಕಾದಿಹಿನ ಬಾರ. ಈಗ ನಗುವುದಿಲ್ಲವೇ ಪದ್ಮ ನಗುವುದಿಲ್ಲವೇ ಗೊತ್ತಿದ್ದೀನಲ್ಲ ಏನ್ ನಗುತ್ತಿರುವಿರಿ? ಏಕೆ ಹೀಗೆಲ್ಲ ಆಡುತ್ತಿರುವಿರಿ ಸ್ವಾಮಿ? ಸುಮ್ಮನೆ. ಸರಿಯಾಗಿ ನಿಂತುಕೊಳ್ಳಿ. ಮನದಿನಿಯ ನೆನಲ್ಲ ಮನದಿನಿಯ ನೆನಲ್ಲ ನಯನ ಮನೋಹರ ನವಗುಣವಂತ ನಯನ ಮನೋಹರ ನವಗುಣವಂತ ಅನಂತ ಜಗದ ವಿನೋದ ಭಾವ ಅನಂತ ಜಗದ ವಿನೋದ ಭಾವ ನಾವಾಡುವ ಬಾರ ಮನದಿನಿಯ ನಿನ್ನಲ್ಲ ಮನದಿನಿಯ ನಿನ್ನಲ್ಲ ಮನದಿನಿಯ ನಿನ್ನಲ್ಲ ಮನದಿನಿಯ ನಿನ್ನಲ್ಲ. ಜನಕನಾದ ದಕ್ಷ ದೇವನಿಗೆ ಸ್ವಲ್ಪವೂ ಕರುಣೆ ಇಲ್ಲದಂತಾಯಿತೆ. ಸುತಿಯರ ಮಾತನ್ನು ನಿರಾಕರಿಸಿದ ದಕ್ಷ ದೇವನು ನನ್ನ ಪತಿಯಾದ ಚಂದ್ರಮನಿಗೆ ಘೋರ ಶಾಪವನ್ನಿತ್ತನು. ನನ್ನ ಪತಿಗಾದ ಮಂಗಳವನ್ನು ನಾನೇನಿಂದ ಹೇಳಲಿ? ಅವನಿಲ್ಲ ಅವನಿಲ್ಲ ಚಂದ್ರಲೋಕದಲ್ಲಿ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಪ್ರೇಮ ಅಯ್ಯೋ, ಇದಾವ ದೀನಸ್ವರ ಕೇಳಿ ಬರುತ್ತಿರುವುದು. ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನಗಾದ ಪರಿಭವನ ಕುರಿತು ಹಾಡುತ್ತಿರುವ ದಿನಸ್ವರ. ಚಂದ್ರಮ ಚಂದ್ರಮ ವನಿತಾ ಪ್ರೇಮ ಮನಕ್ಕೆ ಇತವೆ ವನಿತಾ ಪ್ರೇಮ ಮನಕ್ಕೆ ಇತವೆ ಮನದ ಸರಸವೆ ಮದನನ ಸರವದೋ. ಹಾ ಪರಮೇಶ್ವರ ಶಂಕರ ಮನದ ಸರಸವೆ ಮದನನ ಸರವದೋ ವನಿತಾ ಪ್ರೇಮ ಪ್ರೇಮ. ಆ ಪರಮೇಶ್ವರ ಶಂಕರ ತನುವಿನ ಚೆಲುವಿದು ನರಕಾಯಾತನೆ. ಆ ಪರಮೇಶ್ವರ ತನುವಿನ ಚೆಲುವಿದು ನರಕಾಯಾತನೆ ಕೇಶಾರಾಸಿಯೋ ಯಮನ ಪಾಸವೋ. ಹಾ ಪರಮೇಶ್ವರ ಶಂಕರ ಕೇಶಾರಾಶಿಯೋ ಯಮನ ಪಾಸವೋ
ವನಿತಾ ಪ್ರೇಮ ಪ್ರೇಮ ಹಾ ಪರಮೇಶ್ವರ ಶಂಕರ ಕೊಳೆತೆ ನೀರಿನ ಮಲಿನದ ಬೀಡು ಹಾ ಶಂಕರ ಪರಮೇಶ್ವರ ಕೊಳೆತೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿಯೋ ಬಳಲಿನ ಬಾಳು ಹಾ ಪರಮೇಶ್ವರ ಶಂಕರ ಅಳಲಿನ ಸುಳಿಯೋ ಬಳಲಿನ ಬಾಳು ವನಿತಾ ಪ್ರೇಮ ಪ್ರೇಮ ಪರಮೇಶ್ವರ ಶಂಕರ ಶಕಲ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾರಕ್ಕಶಿಯ ಶಿರೋಭೂಷಿತನಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಹಾ ರೋಹಿಣಿ ಸತಿ ಅಮೋಘವಾದ ಪ್ರೇಮದಿಂದ ಅಮಂಗಳ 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 ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜೆ ದೇವನಾದ ಹಾ ರೋಹಿಣಿ ಪಿತ ದಕ್ಷ ದೇವನಿಂದ ಅಮಂಗಳ ಅಮಂಗಳ ಅಮಂಗಳ. ನಿಮ್ಮ ಅಮಂಗಳಿಗೆ ಕಾರಣ ನನ್ನ ಪಿತನಲ್ಲ, ನಿಮ್ಮ ಅಮಂಗಳ ದೋಷವನ್ನು ತಲೆ ಮೇಲೆ ಹೊತ್ತುಕೊಂಡು ಮೆರೆದಾಡುತ್ತಿರುವ ದೌರ್ಭಾಗ್ಯಳು ನಾನು. ಹಾ ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಏಕೆ ಏಕೆ ದೇವ, ನಿಮಗೆ ಕಣ್ಣು ಕಾಣುತ್ತಿಲ್ಲವೇನು? ಕಣ್ಣಿನ ಕಾಂತಿಯನ್ನು ಅಪಾರಿಸಿದನ ರೋಹಿಣಿ ಪಿತಾ ದಕ್ಷ ದೇವ. ಅಯ್ಯೋ ಅಯ್ಯೋ, ಸುರಂಗದಿಂದ ಅಗ್ನಿಯ ಜ್ವಾಲೆಯಂತೆ ನಿಡನೋಟದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಿಂತಹ ದುರ್ಗತಿ ಬಂತೆ ನನ್ನಿಂದ. ಕವಿದು ಕತ್ತಲೆಯು ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಅದೇ ಹಾ ದಕ್ಷ ದೇವನಿಂದ ಉಂಟಾದ ಬಲಹೀನತೆ. ನೀನಾರು? ನನಗಾಗಿ ಮರುಗುತ್ತಿರುವ ಪೈಸಾಚವೋ ಅಥವಾ ಧೂಮದೇವಿಯೋ? ನಾನೇ ನಾನೇ ಪತಿಯ ದಿನಚಲಿ ಉದ್ಭವಿಸಿದ ಧೂಮದೇವಿ, ಚಂದಮನ ಪ್ರೀತಿಗಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವೇ ನಾನು. ರೋಹಿಣಿ ಎಂಬ ಪೈಶಾಚವೇ ನಾನು. ರೋಹಿಣ ರೋಹಿಣ ರೋಹಿಣ, ಚಂದ್ರಮ್ಮ ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರೆಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ ರೋಹಿಣ? ನೆರೆದ ಸುರಗಂಧವರ ಕವಿ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಚಿಸಲ್ಪಟ್ಟ ದೇವಗುರು ಸೃಷ್ಟಿವಾಚಕದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ ರೋಹಿಣ? ಇದಕ್ಕೆಲ್ಲ ಈ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟಿದಾಗ ವಿಧಿದೇವನು ನನಗೇಕೆ ಇಂತಹ ಸುಂದರವಾದ ಶರೀರವನ್ನು ಕೊಟ್ಟನು? ನಿಮ್ಮ ಪ್ರೇಮವೆಲ್ಲವೂ ನನ್ನಲ್ಲಿಯೇ ಸಾಕ್ಷಿಕವಾದ ದೈವವಾಗಿ ಹೋಗಿದೆ. ಪ್ರೇಮ ಪ್ರೇಮ ಅಯ್ಯೋ ಹಾಳು ಪ್ರೇಮವೇ, ಬಂದ ಬದಲಾವಣೆಯನ್ನು ಇಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಸ್ವಾಮಿ, ಹಣವಂತನಾಗಿ ಅಂದಣದ ಮೇಲೆ ಕುಳಿತು ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಿರುವ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಶೌಗಂಧ ಸೌರಭದಿಂದ ಅಲಂಕೃತನಾಗಿ ಮನ್ಮಥನ ರೂಪವನ್ನು ಹೋಲುವ ಈ ಸುಂದರವಾದ ರೂಪವನ್ನು ವಿಕಾರಗೊಳಿಸುವುದೇ ಈ ಹಾಳು ಪ್ರೇಮ. ನನ್ನ ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ.
ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಾರು? ನಾನೋರ್ವ ಅನಾಥ. ಇಲ್ಲ ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಹಸಿರು ರಂಬೆಗಳಿಗುಂಟು ವೃಕ್ಷದ ಪ್ರೇಮ, ಆ ಸೂರ್ಯನಿಗುಂಟು ಕಮಲದ ಪ್ರೇಮ. ನಮಗಿಲ್ಲವೇ ನಮಗಿಲ್ಲವೇ ಚಂದ್ರಮ್ಮ ದಾಂಪತ್ಯದ ಪ್ರೇಮ? ರೋಹಿಣ ರೋಹಿಣ, ಮರುಕಳಿಸಬೇಡ ಜ್ಞಾಪನಕ್ಕೆ ಹಾಳು ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಪಾತ್ರೆಯನ್ನು ಹೊತ್ತು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೆ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಸೌಂದರ್ಯವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು, ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಮಾನಿನಿಯರ ಬಾಳು ಕಣ್ಣಿನಿಂದ ನೋಡಿದರೆ ಮಣ್ಣುಗೂಡುವುದು ಹಾಳು ಜನ್ಮ. ಚಂದ್ರಮ, ಹೆಣ್ಣಿನ ಯೌವನವನ್ನು ಕಣ್ಣಿನಿಂದ ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜುಗೆಡ್ಡೆಯ ಮಧ್ಯೆ ಸಿಲುಕಿದ ಉಷ್ಣ ಪಕ್ಷಿಯಂತೆಯೂ ಪಾಷಾಣವನ್ನು ತಿಂದ ಮೋಕ್ಷಿಕನಂತೆಯೂ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟಿ ಹಂಬಲಿಸಿ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳು. ಚೆಲುವಾಂತ ಹೆಸರಾಂತ ಮಾನಿನಿಯ ಶರೀರಗಳು ಮಾಂಸಖಂಡಗಳ ಮನೆಯಾಗಿರುವುದು. ಮಾನಿನಿಯ ಕುಚಗಳು ಮರಳುಗಾಡಿನ ಅಗ್ನಿ ಕೆಂಡದಂತಾಗಿರುವುದು. ನೀಡು ಕೇಶ ರಾಶಿಯೇ ಯಮಪಾಸವಂದರಿಯದೆ ಬಾಳುವ ಮಾನಿನಿಯರ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆ ಬಾಳಿನಂತೆ ನಾಶವಾಗುವುದು. ಯೋಚಿಸಬೇಡ ಪ್ರೇಮದೇವ, ಮಮಕಾರದಿಂದ ನೀ ನನ್ನನ್ನು ನೋಡು. ಪ್ರೇಮವನ್ನು ಬೇಡುವೆನು ಸೆರಗೊಡ್ಡಿ ಸೆರಗಿನ ಮನೆಯಲ್ಲಿ. ಇಲ್ಲ ಇಲ್ಲ, ಇದು ಸೆರಗಿನ ಮನೆಯಲ್ಲ, ನಿನ್ನದೊಂದು ಮೃತ್ಯುದೇವಿಯ ಪ್ರೇಮ ಬಂದಿದೆ. ಚಂದ್ರಮ, ನೀನೆಲ್ಲವೇ ನನ್ನ ಭಾಗ್ಯದ ಮೃತ್ಯುಂದೇವಿ. ನನ್ನ ಹೆಣ್ಣಿನ ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನಲ್ಲಿ ಮೊರೆವಕ್ಕಿ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ಚಂದ್ರಮ, ದಾರಿಯನ್ನು ಬಿಡು. ಪರಮೇಶ್ವರನಲ್ಲಿ ಸೆರೆಗೊಟ್ಟಿದ ಅನಂತರ ನಿನ್ನನ್ನು ಸ್ಪಂದಿಸುವೆನು. ದಾರಿಯನ್ನು ಬಿಡು. ಚಂದ್ರಮ ಚಂದ್ರಮ, ಪರಮಾತ್ಮನಿಲ್ಲದಿರುವ ಗುಡಿಯಲ್ಲಿ ಬಾಳು ಸುರಿವ ಪರಮಾತ್ಮನಿಲ್ಲದಿರುವ ಗುಡಿಯಲ್ಲಿ ಬಾಳು ಸುರಿವ ಈ ದೇಹವ ಸುಡಲು ನಿನ್ನ ಪ್ರೀತಿಯೇ ಆಸರೆ. ಈ ದೇಹವ ಸುಡಲು ನಿನ್ನ ಪ್ರೀತಿಯೇ ಆಸರೆ. ಬೆಂಬಿಡದೆ ನಗೆ ತಂದವನ ಬಿಸಿ ಕಂಬನಿಗೆ ಗುರಿ ಮಾಡಿದೆಯ. ಬೆಂಬಿಡದೆ ನಗೆ ತಂದವನ ಹೋಗಿನಿಯ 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 ಹೋ. ವೇದಾಗಮನಜನ್ಯೇ ಶಿವಸಂಪೂರ್ಣೇ ಪ್ರಾಣೇಶ್ವರಿ ಪ್ರಿಯೇ ಅನ್ನಪೂರ್ಣೇ. ದೇವಿ,
ಓಂಕಾರಿಣಿ ವಾದಾಚಾಯಿನಿ ಓಂಕಾರಿಣಿ ವಾದಾಚಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ ಓಂಕಾರಿಣಿ ವಾದಾಚಾಯಿನಿ ದೇವಿ ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನುಳುಮೆಯಲಿ ನಲಿದಾಡೆ ಶಿವನಾರಿ ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನುಳುಮೆಯಲಿ ನಲಿದಾಡೆ ಶಿವನಾರಿ ಬಾರೆ ಮೈದೂರಿ ಪರಮೇಶ್ವರಿ ಹಾ ಬಾರೆ ಮೈದೋರಿ ಪರಮೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀ ಅರ್ಧಳಾಗಿ ನನ್ನ ದೇಹದಲ್ಲಿ ಬಹು ಪ್ರೇಮದಿಂದ ನೀ ಅರ್ಧಳಾಗು ಈ ನನ್ನ ದೇಹದಲ್ಲಿ ಓಂಕಾರಿಣಿ ವಾದಾಚಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ ಓಂಕಾರಿಣಿ ವಾದಾಚಾಯಿನಿ ನಲ್ಲದೇವಿ ನೋಡಿದೆಯ ನಲಿದಾಡಿ ನಮಿಸುತ್ತಿರುವುದ ರಾಜಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕಾದ್ರಿಯ ಕನಕ ಮಿಶ್ರಿತವಾದ ತಾವರೆಯ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾಗಿರುವ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದೆ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ಮೆಚ್ಚಿದನು ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರದಿಶಾಭಿಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುತ್ತಿರುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಕವಿಸುತ್ತಿರುವ ಸೂರ್ಯನ ಪ್ರಕಾಶದಂತೆ, ಆ ಮೋಡಗಳ ಮಧ್ಯದಲ್ಲಿ ಭಯಂಕರದಿಂದ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ, ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರ್ಹನಿಗಳನ್ನು ಮೇಲಕ್ಕೆ ಸೆಯುತ್ತಿರುವ ಆ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಲ್ಲಿ ಸ್ವಾಮಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಶಕ್ತಿ,
ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪು. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದು ದೇವಿ, ಗುರುಲಿಂಗ ಜಂಗಮನೋ ನೀನೆಂದು ഒരു തರದ ഭസ്മ രുദ്രാക്ഷി മാലഭൂഷിതളാಗಿ ವರಕಾವಿಜಂ ಶೋಭಿಸುತ್ತೇನಾ ವರಕಾಮಿಯ ಶೋಭಿಸುತ್ತೇನಾ ವರಕಾಮಿಯ ಶೋಭಿಸುತ್ತೇನಾ ಪರಮ ಪಾದೋದಕ ಪ್ರಸಾದದಿಂದ ಭಜಿಸಿದೆನೋ ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿಗೆ ನಿನ್ನ ನೆಲೆಯನ್ನು ಕಂಡವನಾರು ಪರಮೇಶ್ವರ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ನೀನು ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಾಂತ ನಿನಗೊಂದು ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗ್ಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು. ಭಕ್ತಿಯಿಂದ ಭಜಿಸಿದಾತನಿಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾಜೇಶ್ವರಿ, ರಾರಾಜಿಪ ಗೌರಿ ಬಾಸುರೆ ಚೌರಿ ಸೋದರಿ. ರಾರಾಜಿಪ ಗೌರಿ ಬಾಸುರೆ ಚೌರಿ ಸೋದರಿ. ರಾರಾಜಿಪ ಗೌರಿ ಬಾಸುರೆ ಚೌರಿ ಸೋದರಿ. ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತಳೆ ನೋಡು ಎನ್ನಯ. ಮುಮುಕ್ಷ ಮಣಿಗುಣ ಕರೆಯುತ್ತೆ ರಾಜ್ಯಪ್ಪ ಗೌರಿ ಬಾಸುರೆ ಚೌರಿ ಸೋದರಿ. ರಾಜ್ಯಪ್ಪ ಗೌರಿ ಬಾಸುರೆ ಚೌರಿ ಸೋದರಿ. ರಾರಾಜೇಪ ರಾಜ ಬಾಸುರ ರಾಜನೇತನೇ
ನೋಡು ಗೆಳೆಯ. ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೆ ನೋಡು ಗೆಳೆಯ. ಸೂರ್ಯ ಚಂದ್ರ ಶ್ರೀಕಾಂತಿ ಶಾಂತನೆ ನೋಡು ಗೆಳೆಯ. ಮೋಕ್ಷ ಮಣಿಗುಣ ಕರೆಯುತ್ತಿರ ರಾಜವಾಸುರ ರಾಜರೇಖನೆ. ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಆ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಕಂಡು ಕಾಣದ ಶಾಂತಿ ಮೋಕ್ಷದ ಶಾಂತಿ ಮೋಕ್ಷದ. ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಪೀಠವ. ಕಂಡು ಕಾಣದ ಶಾಂತಿ ಮೋಕ್ಷದ ಕಾಂತಿ ಬೀರುವ. ಕಂಡು ಕಾಣದ ಶಾಂತಿ ಮೋಕ್ಷದ ಕಾಂತಿ ಬೀರುವ. ಸುಶುಂಕರಿಯ ಸುರ ವಿಜಯಳೆ ರಾಜಿಪ ಗೌರಿ ಬಾತುರೆ ಚೌರಿ ಸೋದರಿ. ರಾಜಿಪ ಗೌರಿ ಬಾತುರೆ ಚೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ. ಶಾಂಭವಿ, ಸಪ್ತಾಶ್ವನ ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿರುವುದು. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು. ಸಹೋದರನ ಬರುವಿಕೆಯನ್ನು ಬಣ್ಣಿಸಲು ನಿಶ್ಚಯ ಶೌರ್ಯ ಸುದರ್ಶನವೆಂದು ಆ ರಜತಗಿರಿಯ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದಲ್ಲ. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಸಹೋದರನ ಬರುವಿಕೆಯನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಶೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳು. ಹಾಗೆ ಆಗಲಿ ಸ್ವಾಮಿ.